ಈಗ ಪಾತ್ರೆಯನ್ನು ಸ್ವೀಕರಿಸು ದೇವ. ವಿದುರ, ವಿದುರ ನೋಡಿದ್ಯಾ ವಿದುರ? ಪಾತ್ರೆಯ ತಳಭಾಗದಲ್ಲಿ ಕ್ಷೀರವು ಇದ್ದರೂ ಇಲ್ಲವೆಂದು ಹೇಳುತ್ತಿರುವೆಯ ವಿದುರ, ನೀನೆಂತ ಸುಳ್ಳುಗಾರನಯ್ಯ. ಪರಮಾತ್ಮ, ಅದರಿಂದ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವಂತಿಲ್ಲವಲ್ಲ ದೇವ. ವಿದುರ, ಏಕೆ ನೆನೆಯುವುದಿಲ್ಲ? ನೀನೇ ನೋಡು. ಪರಮಾತ್ಮ, ನಿನ್ನ ಮನದಲ್ಲಿ ಕ್ಷೀರವು ಇದ್ದರೂ ಇಲ್ಲವೆಂದು, ಭಕ್ತಿ ಎಂಬ ಕ್ಷೀರವು ಇದ್ದರೂ ಇಲ್ಲವೆಂದು ಹೇಳಿದೆ ವಿದುರ. ಪರಮಾತ್ಮ, ನೀನು ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ವಿದುರ, ಪರಮಾತ್ಮ, ನಿನ್ನ ಮನೆಯಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವೇ ಮುಖ್ಯ ಹರಿಯುತ್ತಿರುವುದು ವಿದುರ. ಅಲ್ಲಿ ನೋಡು ವಿದುರ. ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಸಾಗರಾಸಯನ ಚಿರ ಸಾಗರಾಸಯನ, ಸಾಗರಾಸಯನ ಚಿರ ಸಾಗರಾಸಯನ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಸಾಗರಾಸಯನ ಚಿರ ಸಾಗರಾಸಯನ. ವಾಮನ ರೂಪದ ಬಲಿಹರ, ನಿನ್ನ ನಾಮಾಂತಿ ರೂಪವೇ ಬಲು ಹಮರ. ವಾಮನ ರೂಪದ ಬಲಿಹರ, ನಿನ್ನ ನಾಮಾಂತಿ ರೂಪವೇ ಬಲು ಹಮರ. ಪಾಮರದಳು ನೀ ಕೃಪೆಯನ್ನು ತೋರಿ, ಪರಮಾತ್ಮ, ಪಾಮರದಳು ನೀ ಕೃಪೆಯನ್ನು ತೋರಿ, ತಾಂಬಸ ನೀಡಿದ ದಾಮೋದರ. ಪರಮಾತ್ಮ, ತಾಂಬಸ ನೀಡಿದ ದಾಮೋದರ, ಸಾಗರಾಸಯನ ಚಿರ ಸಾಗರಾಸಯನ, ಸಾಗರಾಸಯನ ಚಿರ ಸಾಗರಾಸಯನ, ನೀದರ ಕರುಣಾಕರ ಪಾಲಿಸೈ ಶ್ರೀಧರ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಸಾಗರಾಸಯನ ಚಿರ ಸಾಗರಾಸಯನ, ಸಾಗರಾಸಯನ ಚಿರ ಸಾಗರಾಸಯನ. ಭಕ್ತ ಶಿರೋಮಣಿ ಪರಮಾತ್ಮ, ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಕ್ಷೀರ ಸಾಗರ ಸೈನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ. ನಿಮ್ಮನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು ಪರಮಾತ್ಮ, ಧನ್ಯರು. ವಿದುರ, ನಾನು ಇಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ನನ್ನನ್ನು ಇಲ್ಲಿಯ ತನಕ ಕರೆತಿದ್ದೆ ವಿದುರ. ಪರಮಾತ್ಮ, ನೀನೇನು ಸಾಮಾನ್ಯನೇ ವಿದುರ. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ಭಕ್ತ ರಕ್ಷಕ ಎಂಬ ಬಿರುದನ್ನು ಪಡೆದಿರುವ ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ದೇವ. ವಿದುರ, ನಾನು ನನ್ನ ಸೋದರತೆಯಾದ ಕುಂತಿಯೊಡನೆ ಕೆಲವು ರಾಜ್ಯದ ವಿಚಾರವನ್ನು ಮಾತನಾಡಿಕೊಂಡು ಅನಂತರ ದುರ್ಯೋಧನ ಆಸ್ಥಾನಕ್ಕೆ ಹೋಗುದು ವಿದುರ. ಪರಮಾತ್ಮ, ನೀನು ಕೂಡ ಅಲ್ಲಿಗೆ ಬಾ. ಒಂದು ವಿಚಿತ್ರ ಘಟನೆಯನ್ನು ನಡೆಯುವುದು ವಿದುರ. ಪರಮಾತ್ಮ, ನೀನು ನೋಡುವೆಯಂತೆ. ಆಗಬಹುದು ಪರಮಾತ್ಮ. ಹಾ ವಿದುರ, ಪರಮಾತ್ಮ, ಮರೆತಿದ್ದನಯ್ಯ. ನೀನು ಬರುವಾಗ ನಿನ್ನಲ್ಲಿರುವ
ಶೈವ ಧನಸ್ಸನ್ನು ಮರ್ಯಾದೆ ತೆಗೆದುಕೊಂಡು ಬಾ. ತಮ್ಮಿಚ್ಛೆ ಅಂತಾಗಲಿ ದೇವ. ವಿದುರ, ಪರಮಾತ್ಮ. ನಾನು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಬರಲೇ? ಪರಮಾತ್ಮ. ವಿದುರ, ಪರಮಾತ್ಮ. ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮಾನ ಮಿಡಿಯುವ ಮೋಹನ ರೂಪ ದೇವ ಜಗದ. ನಿಗಮಗ ಚರಣಿ ನಿರ್ಮಲಾತ್ಮಕ ನಿನ್ನ, ನಿಗಮಗ ಚರಣಿ ನಿರ್ಮಲಾತ್ಮಕ ನಿನ್ನ, ಬಂದವರಿಲ್ಲ ಜಗದ ಜೀವದೊಳು. ಬಲ್ಲವರಿಲ್ಲ ಜಗದ ಜೀವದೊಳು, ಬವಣೆಗೆ ಸಿಲುಕಿದ್ದ ಭ್ರಾಂತಿಯ ಮನುಜರ, ಬವಣೆಗೆ ಸಿಲುಕಿದ್ದ ಭ್ರಾಂತಿಯ ಮನುಜರ, ಭವರೋಗವಯ್ಯ. ಈ ಪರಿಪಾಲಿಪ. ಪರಮಾತ್ಮ, ಎಲ್ಲಿ ಮರೆಯಾದೆಯೋ ತಂದೆ? ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಹಿಡಿಯುವ ಮೋಹನ ರೂಪ ದೇವ ಜಗದ. ಜೀವನದಾತನು ನೀನೇ, ಜಗದ ಜೀವದೊಳು ದಾತನು ನೀ. ರಾಜಾದಿರಾಜ ಹಸ್ತಿನಾಪುರ ಸಾರ್ವಭೌಮ ಗೌರವಾಧಿಪತಿ ಸುಯೋಧನ. ರಾಜಾದಿರಾಜ ಮಾರ್ತಾಂಡ ದೇಶ ಸರ್ಪರಾಂಚನನ ಸಪ್ತಡೆಗಳಲ್ಲಿ ಸೆಣಸಾಡಿ ವಿಜಯವನ್ನೇ ಧಿಕ್ಕರಿಸಿ, ಬಿರುಗಾಳಿಗೆ ಬೆಚ್ಚದೆ ಕನಿಕರತ್ನ ಸೋಪಾನಗಳೊಡಗೂಡಿ ಕಂಗೊಳಿಸುತ್ತಿರುವ ಪ್ರತಾಪ ಸಿಂಹ, ಜೇಂಕಾರ ಮಾತ್ರದಿಂದಲೇ ಚತುರ್ದಶ ಭುವನವನ್ನೇ ಮಹಾವೀರ. ಕುರುವಂಶ ಉದ್ಧಾರಕ, ನೆಟ್ಟಿಸಿರು ಬಿಟ್ಟು ದಿಟ್ಟಿಸಿ ನೋಡುವ ಪೌರ್ಗವ ವಿಜಯಿ ಕುರು ಪಿತಾಮಹರಿಗೆ ನಮೋ ನಮಃ. ಕುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಗಳನ್ನು ಕಲಿಸಿ ಕುರುವಂಶವನ್ನೇ ಉನ್ನತಕ್ಕೇರಿಸಿದ ಗುರುದೇವೋತ್ತಮ ಗೋ ದ್ರೋಣಾಚಾರ್ಯರಿಗೆ ನಮೋ ನಮಃ. ಇನ್ನು ಗೋಮಾತೆಯ ಕ್ಷೀರ, ಗೋಪಾಲನಿಗತಿಸಾರ, ಯದುಪತಿಯ ಭಕ್ತ ಶಿರೋಮಣಿ ವಿದುರ ಕುಶಲವೇ? ಇನ್ನು ಬಂಡ ಭೀಮನ ರುಂಡವನ್ನು ಚಂಡಾಡಿ ಗೊಂಡಿಗೆಯ ಬಿಸಿರಕ್ತವನ್ನು ಪಾನ ಮಾಡಲು ಸದಾ ಸಿದ್ಧನಾಗಿರುವ ಎನ್ನನುಜ ದುಶ್ಯಾಸನ. ಅಗ್ರಜ
ಎದುರು ಬಿದ್ದ ಎದುರಾಳಿಗಳ ಕುತ್ತಿಗೆಗಳನ್ನು ಕಿತ್ತೊಗೆದು ಸೊಕ್ಕನ್ನಡಗಿಸಬಲ್ಲ ಸಿಂಧು ರಾಜ ಗೌರವೇಶ್ವರ. ಇನ್ನು ಕುಮಾರಸ್ವಾಮಿಯನ್ನು ಮೆಚ್ಚಿಸಿ ಕಾಲವೀ ಧನುವನ್ನು ಪಡೆದ ನನ್ನ ಮಿತ್ರ ಕರ್ಣ ದುರ್ಯೋಧನ. ಇನ್ನು ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗರೂಕನಾಗದೆ ಅನುಪಮ ರಾಜಭಕ್ತಿ ಅಪ್ರತಿಮ ಶಕ್ತಿಗಳನ್ನು ತೋರಿ ಸದಾ ನನ್ನ ಕಾರ್ಯಗಳಿಗೆ ಸಂಕಲ್ಪ ಮಾಡುವ ನನ್ನ ಮಾವ ಶಕುನಿ ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ. ಸ್ವರ್ಗಾಸನಕ್ಕೆ ಸರಿವಾಳುವಂತಿದೆ ಮಾವ ಗೌರವೇಶ್ವರ. ಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿವಾಳುವಂತಿದೆ. ಸ್ವರ ಸಂಪನ್ನ ದೀಪ್ತಿ ಮಣಿಮಕುಟ ಮರ್ಧನಗೆ ದುರೋಧನ ರಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯೋಷಣೋದಿಗಳಿರಲು ಎಡೈಗರೆಯನಗೆ ಸೋಟಿಗಿರುವರೆಯನ್ ಎನಗೆಯರು ಸೋಟಿಗಿರುವರೆ ಸೋಟಿಗಿರುವರೆಯನ್ ಎನಗೆಯರು ಸೋಟಿಗಿರುವರೆ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯವಿಯೇ ಕೈಕಬರಿಯರಿಸಿ ಬಾಳುತ್ತಿದ್ದ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯವಿಯೇ ಕೈಕಬರಿಯರಿಸಿ ಕುರುಪಿತಾಮಹ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ನೋಡಿದಿರಾ? ಅರಣ್ಯದಲ್ಲಿ ವನವಾಸವನ್ನು ಮಾಡಿಕೊಂಡಿರುವ ಪಾಂಡವರು ಅರ್ಧ ರಾಜ್ಯವನ್ನು ಕೇಳಲು ಕೃಷ್ಣನನ್ನು ದೂತನನ್ನಾಗಿ ಕಳಿಸುತ್ತಿರುವರಂತೆ. ನೋಡಿದಿರಾ? ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿರುವ ಪಾಂಡವರ ಧೈರ್ಯವು ಎಷ್ಟರ ಮಟ್ಟಿಗೆ ಹೆಚ್ಚಿರುವುದು. ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಇದು ಸುಧವಲ್ಲವೇ? ತಾತ, ಯುದ್ಧವೇ
ಯುದ್ಧ ಅದಕ್ಕೆ ನಾನು ಸದಾ ಸಿದ್ಧ. ತಾತ, ಈ ಅರಮನೆಯ ವಾಸಿಗಳ ಮುಂದೆ ಆ ಅರಣ್ಯವಾಸಿಗಳ ಹಾರಾಟವು ಏನೂ ನಡೆಯುವುದಿಲ್ಲ. ಅಲ್ಲದೆ ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿದಕ್ಕೆ ಸಿಕ್ಕಿದವರು ಮದಿಸಿದ ಆನೆಯ ಕಾಲು ತುಳಿದಕ್ಕೆ ಸಿಕ್ಕ ಬಾಳೆಹಣ್ಣಿನಂತೆ ನಾಜುಗುಜ್ಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಅಗ್ರಜ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು? ಅಗ್ರಜ, ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ನಮಗೇಕೆ ಅದರ ಚಿಂತೆ? ಮಹಾಪ್ರಭುದೇವಾಗಲಿ ಸಮಾಚಾರವೇನು? ಪುರುಷೋತ್ತಮರು ಬರುತ್ತಿರುವರು. ಯಾರು ಪುರುಷೋತ್ತಮ? ಯಾರು ಪುರುಷೋತ್ತಮ? ಅವನಾರಿಗೆ ಪುರುಷೋತ್ತಮ? ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ತನ್ನುಟ್ಟು ಗಣಿತನುಸಾರವಾಗಿ ಈ ದಾಸಿ ಪುತ್ರನ ಮುರುಕು ಜೋಪಡಿಗೆ ಹೋದನಲ್ಲ. ಚೇಚೆ, ಭೀಷ್ಮ ದ್ರೋಣಾದಿಗಳ ಮನೆಗಿಲ್ಲವೇ? ಅವರ ಮನೆಗಾದರೂ ಹೋಗಬಹುದಾಗಿತ್ತು. ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಗೆ ಬಂದಿರೋನಲ್ಲದೆ ನಿನ್ನಲ್ಲಿ ಯಾಚನೆಗಲ್ಲ. ಚಿಕ್ಕಪ್ಪ, ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವು ಬರಬೇಕಾದ ವಿಚಾರವನ್ನ ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಬಾಯಿ ಮುಚ್ಚು. ದುರ್ಯೋಧನ, ನಿನಗೆ ನ್ಯಾಯವೋ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನರು? ಕೇಳು, ರೋಗಿಗೆ ಅಪಥ್ಯವು ರುಚಿಸುವುದೇ ಹೊರತು ಪಥ್ಯವೆಂದಿಗೂ ರುಚಿಸುವುದಿಲ್ಲ. ನಿನ್ನ ಬುದ್ಧಿ ವಿಕಲ್ಪವಾಗಿರೋದು, ಆದ್ದರಿಂದ ನೀನು ಈ ರೀತಿ ಮಾತನಾಡುತ್ತಿರುವೆ. ಚಿಕ್ಕಪ್ಪ, ಏನು ಹಿರಿಯವನು ಪೂಜ್ಯನು ಎಂದು ಸುಮ್ಮನಿದ್ದ ಮಂದ್ರ ಮಾತ್ರಕ್ಕೆ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆಯಾ? ಸಹೋದರ ದುಶ್ಯಾಸನ, ಅಗ್ರಜ, ಈ ವಿದುರನನ್ನು ಕೂಡಲೇ ಸಭೆಯಿಂದ ಹೊರಗೆ ತಳ್ಳು. ಮುಂದಕ್ಕೆ ಒದರದಿರಲೋ ವಿದುರ ಸದರದೆ, ನುಡಿಗಿ ಒದರದಿರಲೋ ವಿದುರ ಸದರದೆ, ಒದರದಿರಲೋ ವಿದುರ ಸದರದೆ, ನುಡಿಗಿ ಒದರದಿರಲೋ ವಿದುರ ಸದರದೆ. ತಪ್ಪಲಿಯ ಮಗನೇನು ಪರದೇಶೆ, ಎಪ್ಪುಲಿಯ ಗರ್ಭವನ್ನು ಭೇದಿಸುವುದರದೆ. ನೆರೆದ ಸಭೆಗಳು ಇಂದು ಧರಿಸಿ ಗೌರವನ ನುಡಿವೆಯೋದರೆ ಬಡಿದುಕೊಳ್ಳೆ ಈ ಗದೆಗಳು. ಒದರದಿರಲೋ ವಿದುರ ಸದರದೆ, ನುಡಿಗಿ ಒದರದಿರಲೋ ವಿದುರ ಸದರದೆ. ತಪ್ಪಲಿಯ ಮಗ ನೀನು ಪರದೇಶೆ, ಎಪ್ಪುಲಿಯ ಗರ್ಭವನ್ನು ಭೇದಿಸುವ ಗರದೆ. ತಪ್ಪಲಿಯ ಮಗ ನೀನು ಪರದೇಶೆ, ಎಪ್ಪುಲಿಯ ಗರ್ಭವನ್ನು ಭೇದಿಸುವ ಗರದೆ. ಗಡುವೈರಿ ಪಾಂಡವರ ಪರವಹಿಸಿ ಜಲದಂತ ಮಲ್ಲ ಗುರುದೊರೆಯಲ್ಲಿ ತೋರಿಸೆ. ಗಡುವೈರಿ ಪಾಂಡವರ ಪರವಹಿಸಿ ಜಲದಂತ ಮಲ್ಲ ಗುರುದೊರೆಯಲ್ಲಿ ತೋರಿಸೆ. ಒದರದಿರಲೋ ವಿದುರ ಸದರದೆ, ನುಡಿಕಿ ಒದರದಿರಲೋ ವಿದುರ ಸದರದೆ, ಒದರದಿರಲೋ ವಿದುರ ಸದರದೆ, ಒದರದಿರಲೋ ವಿದುರ ಸದರದೆ. ಕೆಲವೋ ವಿದುರ, ನಮ್ಮ ಅಣ್ಣನನ್ನು ಬಾಯಿಗೆ ಬಂದು ಮಾತನಾಡಿದರೆ ಇದೋ ಈ ಗದಾದಂಡದಿಂದ ಅಲ್ಲನ್ನು ಮುರಿದು ಬಿಡುತ್ತೇನೆ. ಈ ಸಭೆಯನ್ನು ಬಿಟ್ಟು ತೊಲಗು ಪಾಪಿ. ಎಲ್ಲವೋ ಪಾಪಿಗಳ, ನನ್ನನ್ನು ಸಭೆಯಿಂದ ಆಚೆ ತಳ್ಳುವಷ್ಟು ಸಾಮರ್ಥ್ಯ ಹೊಂದಿವಿದ್ರ? ಕೇಳು, ಹಿಂದೆ ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಆ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ತನ್ನ ಗದೆಯಿಂದ ನಿನ್ನ ತೊಡೆಯನ್ನು ಬಾರಿಸಲೆಂದು ಪ್ರತಿಜ್ಞೆ ಮಾಡಿದನು. ಆಗ ಆ ಸಮಯದಲ್ಲಿ ಈ ನಿನ್ನನ್ನು ರಕ್ಷಿಸಬೇಕೆಂದು ಇಟ್ಟಿದ್ದ ಬಿಲ್ಲನ್ನು ಈಗಲೇ ಮುರಿದು ಬಿಡುವೆನು. ದುರ್ಯೋಧನ ಇದನ್ನು ಅಪಹಾಸ್ಯಕ್ಕೆ ಈಡು ಮಾಡಿ
ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಈತನು ಧನುರ್ಧಾರಿಯಾಗಿ ನಿನ್ನ ಬೆಂಬಲಕ್ಕೆ ನಿಂತಿದ್ದರೆ ನಿನ್ನನ್ನು ಜಯಿಸತಕ್ಕವರು ಯಾರಿದ್ದರು ಈ ಮೂರು ಲೋಕದಲ್ಲಿ? ದುರ್ಯೋಧನ ಕರ್ಣ, ದುರ್ಯೋಧನ, ಈ ವೆದುರನ ಗೊಡ್ಡು ಬೆದರಿಕೆಗೆ ನೀನು ಎದುರಿದೆಯಾ ವೀರ? ದುರಜೋಳ್ ಪಾರ್ಥನ ಶಿರವಂ ತರಿದು ಕರ್ಣ, ದುರಜೋಳ್ ಪಾರ್ಥನ ಶಿರವಂ ತರಿದು ಧರಣಿ ಗುರುಳಿ ಬೆನೆನುತ ಶಪಥವಾಲಿ ನಾಂದು ಮಹೇಶ್ವರನ ಕುವರನಂ ಮೆಚ್ಚಿಸಿ ವರ ಮಹೇಶ್ವರನ ಕುವರನಂ ಮೆಚ್ಚಿಸಿ ವರ ಚಾಪವಾನ ನಿಂತ ನಿನಗೆ ಸರಿ ಸಮಾನರಾರಿಯರೈ ಕರ್ಣ ಕರ್ಣ ವಿದುರ ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಎದುರಿದೆಯಾ? ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರೋನು. ಅದರ ಚಿಂತೆಯನ್ನು ಬಿಡು ಕರ್ಣ. ಈಗ ಕೇಳಿರಿ, ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಈ ಸಭೆಯಲ್ಲಿ ಯಾರಾದರೂ ಎದ್ದು ನಮಸ್ಕರಿಸಿದ್ದೆ ಆದರೆ ಕೂಡಲೇ ಸಭೆಯಿಂದ ಹೊರಗೆ ಹೋಗಬೇಕಾಗುವುದು. ಎಚ್ಚರ ಸಹೋದರ ದುಶ್ಯಾಸನ. ಗೌರವೇಶ್ವರ, ಸೈನ್ಯಾಧಿಕಾರಿಗಳ ಪಟ್ಟಿಯು ಸಿದ್ಧವಾಗಿರುವುದೇ? ಸಿದ್ಧವಾಗಿರೋದು ಅಂತ ಹೇಳ. ಎಲ್ಲಿ ಅದನ್ನು ಕೊಡುವಂತನಾಗು. ಆ ಕೃಷ್ಣನು ಬಂದಾಗ ನಾನು ಇದನ್ನೇ ಎದುರು ನೋಡುತ್ತಾ ಕುಳಿತುಕೊಳ್ಳುವೆನು. ಆಶಾ ಭರಿತ ಮಾನವ ದೂತ, ಆಶಾ ಭರಿತ ಮಾನವ ದೂತ, ನಾನಾ ವೇಷ ಕಲಿಮೋತ, ನಾನಾ ವೇಷ ಕಲಿಮೋತ, ಚಂಡ ಅಧಮ ತನದಿಂದ ಕಡು ಹಿಂಸ ಭರಿತ ಮಯಲಯ್ಯ ನಡು, ಅದಮ್ಮ ತನ್ನದಿಂದ ಕಡು ಎಂಸ ಭರಿತ ಮಯಲಯ್ಯ ನಡು, ಕಡಲೊಳಗೆ ಬೀಳುವರು ರವರವರಕ ನೋಡುವರು, ಕಡಲೊಳಗೆ ಬೀಳುವರು ರವರವರಕ ನೋಡುವರು. ಎಂತ ಸೊಗಸು ಯೋಗ ಇದು, ಎಂತ ಸೊಗಸು ಯೋಗ, ವಿಧ ಸಾಧನೆ ಮೋಹ ಪ್ರತಿತ, ವಿಧ ಸಾಧನೆ ಮೋಹ ಪ್ರತಿಕ, ಮಾಯಾ ಮನುಷ್ಯ ಭ್ರಮಿತ ಕಾಯಕ, ಮಾಯಾ ಮನುಷ್ಯ ಭ್ರಮಿತ ಕಾಯ, ಎಂತ ಸೊಗಸು ಯೋಗ ಇದು, ಎಂತ ಸೊಗಸು ಯೋಗ, ಎಂತ ಸೊಗಸು ಯೋಗ. ಭೀಷ್ಮ ದ್ರೋಣಾದಿಗಳೇ, ನಿಮಗೆ ಮಂಗಳವಾಗಲಿ. ಆಹಾ, ಈ ದುರ್ಯೋಧನನು ಎಷ್ಟೊಂದು ದುರಂಕಾರದಿಂದ ಸಿಂಹಾಸನದಲ್ಲಿ ಕುಳಿತಿರುವನಲ್ಲ, ನನ್ನ ಕಡೆ ಸ್ವಲ್ಪವೂ ಕಣ್ಣನ್ನು ತೆರೆಯದೆ ಕೂತಿರುವನಲ್ಲ. ಈ ದುರ್ಯೋಧನಿಗೆ ತಕ್ಕ ಬುದ್ಧಿಯನ್ನು ನಾನು ಕಲಿಸಲೇಬೇಕು.
ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟುವೆನು, ತಾನಾಗಿಯೇ ನನ್ನ ಪಾದಗಳಿಗೆ ಬೀಳುವಂತೆ ಮಾಡುವೆನು. ಜಾಗೃತಳಾಗು ನನ್ನ ಯೋಗಮಾಯಿ. ಹೇಳು ಹೇಳು ಚಕ್ರವರ್ತಿ, ಭೂಪಾಲಕನಾದ ನೀನು ಗೋಪಾಲಕನಿಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಲಿಗೆ ಬರುತ್ತಿದ್ದೇನಲ್ಲ ಬಾವಾ. ಕೃಷ್ಣ, ಬಾವಾ, ನಮಸ್ಕರಿಸಿದನೆಂದು ಹೆಮ್ಮೆಗೊಳ್ಳಬೇಡ ಕೃಷ್ಣ. ನೀನು ಬಂದಿರುವುದು ದೂತನಾಗಿ. ನಿನ್ನಲ್ಲಿ ದೂತ ಲಕ್ಷಣಗಳು ಇವೆಯೋ ಇಲ್ಲವೋ ಎಂದು ಪರೀಕ್ಷಿಸಿದನಷ್ಟೇ ಕೃಷ್ಣ. ಬಂದದ್ದಾಯಿತಲ್ಲ. ಕೃಷ್ಣ, ನೀನು ಅನೇಕ ಗೋಪಿಕಾ ಸ್ತ್ರೀಯರ ನರ್ತನವನ್ನು ನೋಡಿದೆಯಲ್ಲವೇ? ಇದ್ದರೂ ಇರಬಹುದೇನೋ. ಇದ್ದರು ಏನು, ಇದ್ದೇ ಇದೆ. ಸ್ವಲ್ಪ ಮಟ್ಟಿಗೆ ನನ್ನ ಅರಮನೆಯ ರಾಜನರ್ತನವನ್ನು ನೋಡಿ ಆನಂದ ಪಡುವಂತನಾಗು ಸಹೋದರ ದುಶ್ಯಾಸನ. ಯಾರಲ್ಲಿ ರಾಜನರ್ತಕಿರನ್ನು ಬರಮಾಡಿ. ರಾಜೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುನಾಳು ಕುರುಭೂಪ ರಾಜೇಶ್ವರ रिपु भयंकर रूप मनोहर रिपु भयंकर रूप मनोहर चाप विद्य बल्ला कर्णन परमात्मा रिपु भयंकर रूप मनोहर चाप विद्य बल्ल कर्णन परमात्मा सोधर मावन इददी चतुरा कौरवेश्वर सोदर मावन इददी चतुर सोदर मावन इददी चतुर गांधारी देविय प्रीतिय कुवर गांधारी देविय प्रीतिय कुवर ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಎಲ್ಲವ ಬಲ್ಲವ ಬಲ್ಲವ ಈ ಜಗ ಮಲ್ಲರ ಮಲ್ಲ ಎಲ್ಲವ ಎಲ್ಲವ ಬಲ್ಲವ ಬಲ್ಲವ ಈ ಜಗ ಮಲ್ಲರ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಕರುಣಾ ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ದೇ ಕರುನಾಳು ಕುರುಭೂಪ ರಾಜೇಶ್ವರ
ವರ್ಣಧಾರಿ ಚಲುವ ಕೊಳಲನಾದಕ್ಕೆ ಜಗವನ್ನೆಲ್ಲ ಮರುಳುಗೊಳಿಪ ಹರಿ ಹರಿ ಸಾಕು ನಿಲ್ಲಿಸಿ. ಏನು ಹೇಳಿದಿರಿ ಕೃಷ್ಣ? ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ತಾಮ್ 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 ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ದೀಮ್ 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 ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ತೋಮ್ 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 ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ನಮ್ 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 ಸಹೋದರ ತತ್ತದೀಂ ತಗಿಡ ತಗಿಡ ದೀಂ ತಗಿಡ ತತ್ತದೀಂ ತಗಿಡ ತಗಜಣು ತಾಮ್ ತತ್ತದೀಂ ತಗಿಡ ತಗಿಡ ದೀಂ ತಗಿಡ ತತ್ತದೀಂ ತಗಿಡ ತಗಡ ತಂಗಡ ತಾಮ್ ತತ್ತಂಗಡ್ತು ತತ್ತಿತ್ತಂಗಡ್ತು ತಂಗಡ್ತು ತಂಗಡ್ತು ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗದಿಮಿ ತಾನ್ ತಗದಿಮಿ ತಾನ್ ತಗದಿಮಿ ತಾನ್ ತಜ್ಜಂ ತಗಜಂ ತಗಿಡಜಂ ತದಿಗಿಣಕುಂ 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 ತಜ್ಜಂ ತಗಜಂ ತಗಿಡಜಂ ತದಿಗಿಣಕುಂ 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 ತಜ್ಜಂ ತಗಜಂ ತಗಿಡಜಂ ತದಿಗಿಣಕುಂ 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 ತಾಂ ತದ್ದಿತ್ತಗ ಜಣತಾಂ ದಿತ್ತಗ ಜಣತಾಂ ತಗ ಜಣತಾಂ ಜುಣತಾಂ ತಾಂ ತದ್ದಿಂಗಿಣಕುಂ ತದ್ದಿಂಗಿಣಕುಂ ತದ್ದಿಂಗಿಣ ತದ್ದಿತ್ತಗ ಜಣತಾಂ ದಿತ್ತಗ ಜಣತಾಂ ತಗ ಜಣತಾಂ ಜುಣತಾಂ ತಾಂ ತದ್ದಿಂಗಿಣಕುಂ ತದ್ದಿಂಗಿಣಕುಂ ತದ್ದಿತ್ತಗ ಜಣತಾಂ ದಿತ್ತಗ ಜಣತಾಂ ತಗ ಜಣತಾಂ ಜುಣತಾಂ ತಾಂ ತದ್ದಿಂಗಿಣಕುಂ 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 ತಾಂ ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗದಿಮಿ ತಗಣ ತಗದಿಮಿ ತಾಂ ತಗದಿಮಿ ತಾಂ ತಗದಿಮಿ ತಾಂ ತಾ ತುಂಗ ತಕ್ಕ ತುಂಗ ಗಿಡ್ತ ಕುಂತಕ ತುಂಗ ದಿಗಿದರಿ ದಿಗಿದರಿ ತಾಯಿ ತಾಯಿ ದಿಗಿದರಿ ದಿಗಿದರಿ ತಾಯಿ ತಾಯಿ ದಿಗಿದರಿ ತಾಯಿ ದಿಗಿದರಿ ತಾಯಿ ದಿಗಿದರಿ ತಾ ತುಂಗ ತಕ್ಕ ತುಂಗ ಗಿಡ್ತ ಕುಂತಕ ತುಂಗ ದಿಗಿದರಿ ದಿಗಿದರಿ ತಾಯಿ ದಿಗಿದರಿ ದಿಗಿದರಿ ತಾಯಿ ದಿಗಿದರಿ ತಾಯಿ ದಿಗಿದರಿ ತಾಯಿ ದಿಗಿದರಿ ತಾಯಿ ತಗ ತಗಿಡ ತಗ ತಗಿಡ ತಗ ತಗಿಡ ಗಿಡದ ತಗ ತಗಿಡ ತಗ ತಗಿಡ ತಗ ತಗಿಡ ಗಿಡದ ತಗ ತಗಿಡ ತಗ ತಗಿಡ ತಗ ತಗಿಡ ಗಿಡದ ತಗ ತಗಿಡ ತಗ ತಗಿಡ ತಗಿಡ ಗಿಡದ ತಗ ತಗಿಡ ತಗ ತಗಿಡ ತಗ ತಗಿಡ ಗಿಡದ ತಗ ತಗಿಡ ತಗ ತಗಿಡ ತಗ ತಗಿಡ ಗಿಡದ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರ ದೊಡೆಯ ಕನಧಾರಿ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರ ದೊಡೆಯ ಗನಧಾರಿ ಇವನಿಗೆ ಸಾಟಿ ಯಾರೂ ಇಲ್ಲ ಇವನಿಗೆ ಸಾಟಿ ಯಾರೂ ಇಲ್ಲ ಇವನಿಗೆ ಸಾಟಿ ಯಾರೂ ಇಲ್ಲ ಕರುನಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುನಾಳು ಕುರುಭೂಪ ರಾಜೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುನಾಳು ಕುರುಭೂಪ ರಾಜೇಶ್ವರ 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 ಬಲ ಬಲ ನರ್ತಕಿರಿ ಕೃಷ್ಣ ಬಾವಾ ನೀನು ಬಂದ ವಿಚಾರವನ್ನು ಈಗ ಹೇಳಬಹುದಲ್ಲ? ಬಾವಾ ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಬಹಳ ದಿನಗಳಾಯಿತು. ಅವರನ್ನು ನೋಡಿಕೊಂಡು ನೀನು ಸಮ್ಮತಿಸುವುದಾದರೆ ನಿನ್ನೊಡನೆ ಒಂದು ವಿಚಾರವನ್ನು ತಿಳಿಸಲು ಬಂದಿರುವೆನು. ಕೃಷ್ಣ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೇನಾದರೂ ಹೇಳಬಹುದು. ರಾಜ್ಯದ ವಿಚಾರವಲ್ಲದಿದ್ದರೆ
ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಕೃಷ್ಣ, ಪರಮ ಪೂಜ್ಯ ಆಚಾರ್ಯರೇ ಹಾಗೂ ಕುರುದ್ದರೆ, ಕೌರವ ಪಕ್ಷದವರೇ, ಈ ದಿವಸ ನಾನು ಪಾಂಡವರ ರಾಯಭಾರಿಯಾಗಿ ಈ ಆಸ್ಥಾನಕ್ಕೆ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ಪ್ರಾಜ್ಞನಾದ ನನ್ನ ಕರ್ತವ್ಯ. ಕುರು ಪಾಂಡವರ ಭವಿಷ್ಯ ರಾಜಕಾರಣ ವ್ಯವಸ್ಥೆಯು ಈ ದಿವಸ ನಿರ್ಣಯಿಸಲ್ಪಡಬೇಕೆಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಈ ರೀತಿ ಹಾಡದೆ ಹೋದರೆ ಮುಂದೆ ಆಗತಕ್ಕಂಥ ಅನರ್ಥಗಳಿಗೆ ನೀವೇ ಕಾರಣಕರ್ತರಾಗುತ್ತೀರ. ಕಪಟ ಜೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು, ಧರ್ಮಶೀಲರು, ನ್ಯಾಯಶೀಲರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದಿದ್ದರಲ್ವೇ? ಇನ್ನು ನಿಮ್ಮ ವಾಗ್ದಾನವನ್ನು ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಜ್ಞೆಯಂತೆ ನಡೆದುಕೊಂಡವು. ಮುಂದೆ ರಾಷ್ಟ್ರ ಕಲ್ಯಾಣಕ್ಕಾಗಿ, ರಾಜ್ಯ ಕಲ್ಯಾಣಕ್ಕಾಗಿ ಇದುವರೆಗಿನ ದೀರ್ಘ ವೈರವನ್ನು ಮರೆತು ನಿಮ್ಮೊಡಲಿ ಬೆರೆಯುತ್ತಿರುವಾಗ ಈ ಸುಸಮಯನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನಗಳಿಗೆ ಪ್ರಯತ್ನಿಸುವರಾಗಿ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ತಿಳಿಸಿದೆ. ಇನ್ನು ವಿಚಾರ ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾದ್ದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಬರೀ ಮುಂದಕ್ಕೆ. ದುಡುಕುವುದನ್ನು ಚಿತ್ತ ದುರ್ಯೋಧನ, ದುಡುಕುವುದನ್ನು ಚಿತ್ತ ದುರ್ಯೋಧನ, ಕೆಡುಕರ ಕೊರಮನು ಬಿಡು ಬಿಡು, ಕೆಡು ನುಡಿಯವರನು ಕೆಡುವುದು ದುರ್ಯೋಧನ. ದುರ್ಯೋಧನ, ಮಾನವರವರ ಸೋದರ ಬಾಂಧವೇ, ಮಾನವರವರ ಸೋದರ ಬಾಂಧವೇ, ಸಲಗುವ ತರುವೆ ಜಯ ಬೇಡುವೆ, ದುರ್ಯೋಧನ ದುರ್ಯೋಧನ ದುರ್ಯೋಧನ. ದುರ್ಯೋಧನ ತಾತ, ಶ್ರೀಕೃಷ್ಣ ಪರಮಾತ್ಮರು ಅವರು ನಿಮ್ಮ ಮುಂದೆ ನಿರ್ಮಿಸುತ್ತಿರುವರು. ಅವರ ರಾಜ್ಯ ಕಾರ್ಯವನ್ನು ಅವರಂತೆ ನಡೆಯುವಂತೆ ನಾನು ನಂಬಿರುವೆನು. ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅಭಿರಿಸುವುದಂತೆ ಅದೇ ನನ್ನ ಭಿನ್ನಮತ. ದುರ್ಯೋಧನ, ಕೇಡನು ಬಯಸುವೆಯ ಕೇಳನ್ನ ನುಡಿಯ, ಕೇಡನು ಬಯಸುವೆಯ ಕೇಳನ್ನ ನುಡಿಯ, ಬೇಡವೋ ನಿನಗೆ ಈ ಪರಿಭ್ರಾಂತಿಯ, ಮತಿಗಳ ಮಾತನ್ನು ಕೇಳದೆ, ಮೂಢಮತಿಗಳ ಮಾತನ್ನು ಕೇಳದೆ, ವಿವೇಕವಿಲ್ಲದ ಮಾತುಗಳಾಲಿಸಿ, ಮೂಢಮತಿಗಳ ಮಾತನ್ನು ಕೇಳದೆ, ವಿವೇಕವಿಲ್ಲದ ಮಾತುಗಳಾಲಿಸಿ, ಬಂಧು ವರ್ಗದಿನೇ ದೇಶವ ಬೆಳೆಸಿ, ಬಂಧು ವರ್ಗದಿನೇ ದೇಶವ ಬೆಳೆಸಿ, ಸಾಧಿಸಲಾರೆ ಕೀರ್ತಿಯ ನೀನು, ಸಾಧಿಸಲಾರೆ
ಶ್ರೀಕೃಷ್ಣ ಪರಮಾತ್ಮರ ಆದೇಶವು ಪಿತಾಮಹರಾದ ಉದ್ದೇಶವು ಹಾಗೂ ನನ್ನ ಸಂದೇಶವೂ ಒಂದೇ ಆಗಿದೆ. ಇನ್ನಾದರೂ ಯುದ್ಧದ ಚಿಂತೆಯನ್ನು ಬಿಟ್ಟು ವೃದ್ಧರಾದ ನಿನ್ನ ಜನಕರಿಗೆ ಸಂತೋಷವನ್ನುಂಟು ಮಾಡು. ದುರ್ಯೋಧನ, ದುರ್ಭೋಗಿಗೆ ಕಿವಿಗೂಡಬೇಡ. ನೀವು ಪಾಂಡವರು ಸಹೋದರಲ್ಲವೇ? ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅನನ್ಯ ಮೈತ್ರಿ ಭಾವದಿಂದ ಬಾಳುವುದೇ ಮೇಲು. ಇದೇ ನನ್ನ ಅಧಿಮತ. ದುರ್ಯೋಧನ ಯಾರು? ಓಹೋ, ವಿದುರ ಮಹಾಶಯ. ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು, ನನ್ನದು ಅರಣ್ಯ ರೋದನ. ಆದರೆ ನಿನ್ನಂಥವರಿಗೆ ಉಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ? ಕೆಡುವುದನ್ನು ನೋಡಿದಾಗ ಉಪದೇಶ ಮಾಡುವುದು ಹಿರಿಯರಾದ ನಮ್ಮಂಥ ಕರ್ತವ್ಯವಲ್ಲ. ಸುಖ ಸಂಪತ್ತುಗಳು ಶಾಶ್ವತವಲ್ಲ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ಒಂದಿಚ್ಚಷ್ಟು ಜಾಗವನ್ನಾದರೂ ಆ ಪಾಂಡವರಿಗೆ ಕೊಡುವುದೇವು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿಯನ್ನ ಪಾಂಡವರಿಗೆ ಹೇಳಲೇಕೆ? ನಿನಗಾಗಲಿ, ಕೃಷ್ಣನಿಗಾಗಲಿ, ಗುರು ಪಿತಾಮಹರಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಂಡು ಬರುವವು. ಆ ಪಾಂಡವರು ನಿರ್ದೋಷಿಗಳು. ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ತಕ್ಕಂತೆ ನುಡಿದಿದ್ದೀರಿ. ಕೃಷ್ಣ, ಮಹಾನುಭಾವನಾದ ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿ ಮುಗಿಸಿದೆ. ಆದರೆ ನಿನ್ನ ಒರಳು ಮಾತುಗಳಿಗೆ ಒಡಂಬಡುವ ಬುದ್ಧಿ ನನ್ನ ಮಾತ್ರ ನಾನಲ್ಲ. ಕೃಷ್ಣ, ಹೇಳುತ್ತೇನೆ ಕೇಳು. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನದ ಕೊಳಕು ನೀರಲ್ಲ ಕೃಷ್ಣ, ಸ್ವಾಭಿಮಾನದ ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಂಕಾರದ, ದುರಾಶಯದ, ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ಮಾಡು ನಿನ್ನ ವಾಕ್ಪಡುತ್ವ. ಏನು ಹೇಳಿದೆ? ನಮ್ಮದು ದುರಾಗ್ರಹದ, ದುರಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನವೇ. ಆಗಲ್ಲ, ಹೇಳುತ್ತೇನೆ ಕೇಳು ಕೃಷ್ಣ. ಈ ಕೆಚ್ಚದೆ ಕೌರವನನ್ನು ಕೊಚ್ಚಬೇಕೆಂದನಲ್ಲವೇ ಆ ಪುಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ಈ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಪುಂಸಕ ಪಾರ್ಥ? ಅದು ದುರಂಕಾರ. ದಿಕ್ಕೆಟ್ಟು ದಿಕ್ಕಾಪಾಲಾಗಿ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದ್ದರಲ್ಲವೇ ಆ ಮತಿಕೆಟ್ಟ ಪಾಂಡವರು? ಅದು ದುಸ್ಸಹವಾಸ. ಇನ್ನು ದುರ್ಯೋಧನ ದುಶ್ಯಾಸನನ್ನ ಪುಡಿಗೈದು ಇಡೀ ಭರತ ಖಂಡದಲ್ಲೇ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದು ಯೋಚನೆ ಮಾಡಿರುವರಲ್ಲವೇ ಆ ನಿನ್ನ ಹೇಳಿ ಪಾಂಡವರು? ಅದು ದುರಾಶಯ. ಇನ್ನು ನಾವೇ ಸಮರ್ಥರು, ನಾವೇ ಶೂರರು ಎಂದು ಜಂಬ ಕೊಚ್ಚಿಕೊಳ್ಳುತ್ತಿರುವರಲ್ಲ ಆ ನಿನ್ನ ಮತಿಗೆಟ್ಟ ಪಾಂಡವರು. ಅದು ದುರಾಭಿಮಾನ. ಮತ್ತೇನು ಕೃಷ್ಣ, ನೀವು ಯಾರೇ ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರ ಚಲಿಸಲಾರದು, ಚಲಿಸಲಾಗುವುದಿಲ್ಲ. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಹೊರಟು ಹೋಗು ಕೃಷ್ಣ. ಅಣ್ಣನ ಮಾತುಗಳೆಲ್ಲವೋ ನನಗೊಪ್ಪಿದವು. ಈ ಗುರು ಸೋದರರ ಹೃದಯದಲ್ಲಿ ಪ್ರಜ್ವಲಿಸಿದಿರುವ ಕೋಪಾಗಿ ಜ್ವಾಲೆಯು ಇಂಥ ಯುದ್ಧ ಬೀರುಗಳಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ. ಏಡಿ ಪಾಂಡವರ ಕೂಡಿ ಬಾಳೋದು ಬೇಡ ಬೇಡ ಬೇಸರವೋ. ಏಡಿ ಪಾಂಡವರ ಕೂಡಿ ಬಾಳೋದು ಬೇಡ ಬೇಡ ಬೇಸರವೋ. ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ದೊರೆಯದು ಕಾಡಿಗೋಗಲಿ ಸೇರಲೋಗಲಿ ರಾಜ್ಯಗಳು. ನಾಡು ದೊರೆಯದು ಕಾಡಿಗೋಗಲಿ ಸೇರಲೋಗಲಿ ರಾಜ್ಯಗಳು. ದೊಡ್ಡ ಪಾಂಡವರ ಬುದ್ಧಿಯಿಂದ ಮೆಟ್ಟಿ ಮೆರೆಯುವೆ ದೊರೆಯೊಳಗೆ, ಮೆಟ್ಟಿ ಮೆರೆಯುವೆ ದೊರೆಯೊಳಗೆ, ಮೆಟ್ಟಿ ಮೆರೆಯುವೆ ದೊರೆಯೊಳಗೆ. ಹೇಳಿ ಪಾಂಡವರ ಬುದ್ಧಿ ಬೇಡ ಬೇಡ ಬೇಸರವೋ.
ಪಾಲಾಗಿರುವ ಆ ನಿನ್ನ ಏಡಿ ಪಾಂಡವರ ಸೇನಾ ಸಮೂಹವನ್ನು ಕಾಲಕ್ಕೆ ಬಿಡಬಲ್ಲ ಗಂಡುಗಲುಗಳು ನಾವೆಂದು ತಿಳಿ. ಆ ನಿನ್ನ ಬಂಡ ಭೀಮನ ರುಂಡವನ್ನು ಚೆಂಡಾಡಿ ಗುಂಡಿಗೆಯ ಬಿಸಿ ರಕ್ತವನ್ನು ಹೀರಲು ಸದಾ ಸಿದ್ಧರಾಗಿದ್ದೇವೆ. ಹೋಗು, ಸಮರವೇ ಸಿದ್ಧ. ಕೃಷ್ಣ ಕಡಿದಟ್ಟುವೆ ಕಡಿದಟ್ಟುವೆ ಪಡ ಪಡ ಕೆಡುಕರ ಪಿಡಿಯುತ್ತ ಬಂದೆ ಪಡ ಪಡ ಕೆಡುಕರ ಪಿಡಿಯುತ್ತ ಬಂದೆ ಕಡಿದಟ್ಟುವೆ ಹುಟ್ಟುತ್ತ ಅವರ ರೋಷದಿ ಮೆಟ್ಟುತ್ತ ಅವರ ದ್ವೇಷದಿ ಕೃಷ್ಣ ಪಡ ಪಡ ಕೆಡುಕರ ಪಿಡಿಯುತ್ತ ಬಂದೆ ಪಡ ಪಡ ಕೆಡುಕರ ಪಿಡಿಯುತ್ತ ಬಂದೆ ಪಾಡ ಕಡಿದಟ್ಟುವೆ ಗುಂಡರ ಗುಂಡಿಗೆ ಸೀರೆ ಗಂಡ ನೀರಿಸಿ ಬಾಳ್ವೆ ಗುಂಡರ ಗುಂಡಿಗೆ ಸೀರೆ ಗಂಡ ನೀರಿಸಿ ಬಾಳ್ವೆ ಗಂಡಸು ಮಂಡಿಸಿ ಮಂಡಲದೊಳಗೆ ಗಂಡಸು ಮಂಡಿಸಿ ಮಂಡಲದೊಳಗೆ ಪಾಡ ಕಡಿದಟ್ಟುವೆ ಬಡ ಬಡ ಕೆಡುಕರ ಪಿಡಿಯುತ್ತ ಬಂದೆ ಬಡ ಬಡ ಕೆಡುಕರ ಪಿಡಿಯುತ್ತ ಬಂದೆ ಪಾಡ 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 ಕಡಿದಟ್ಟುವೆ ಹುಟ್ಟುತ್ತ ಅವರನ್ನು ರೋಷದಿ ಪುಂಡರ ಗುಂಡಿಗೆ ಸೀರೆ ಗಂಡ ನೀರಿಸಿ ಬಾಳ್ವೆ ಪುಂಡರ ಗುಂಡಿಗೆ ಸೀರೆ ಗಂಡ ನೀರಿಸಿ ಬಾಳ್ವೆ ಗಂಡಿಸಿ ಮಂಡಿಸಿ ಮಂಡಲದೊಳಗೆ ಗಂಡಿಸಿ ಮಂಡಿಸಿ ಮಂಡಲದೊಳಗೆ ಪಾದ ಕಡಿದಟ್ಟುವೆ ಬಡ ಬಡ ಕೆಡುಕರ ಪಿಡಿಯುತ್ತ ಬಂದೆ ಬಡ ಬಡ ಕೆಡುಕರ ಪಿಡಿಯುತ್ತ ಬಂದೆ ಪಾದ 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 ಕಡಿದಟ್ಟುವೆ ಕೃಷ್ಣ ಕುಲಚಲವೆಂಬ ಕಥೆ ಹಿಡಿದ ಪಂಥ ಆ ಬಂಡ ಭೀಮನ ಬಿಸಿ ರಕ್ತ ಪಾನ ಮಾಡದೆ ಎಂದೂ ಕೊನೆಗೊಳ್ಳದು. ಎದುರು ಬಿದ್ದ ಎದುರಾಳಿಗಳ ಕುತ್ತಿಗೆಗಳನ್ನು ಕಿತ್ತೊಗೆದು ಸೊಕ್ಕನ್ನಡಗಿಸದಿದ್ದರೆ ನಾನು ಸಿಂಧು ರಾಜನೆಲ್ಲ. ಹೋಗು, ಸಮರವೇ ಸಿದ್ಧ. ಕರ್ಣ, ಇದಕ್ಕೆ ನಿನ್ನ ಅಭಿಮತ? ನನ್ನ ಅಭಿಮತ ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ಹಗೆಯ ತೀರದ ಹೊರತಾಗಿ ಈ ರಾಧೇನಿಗೆ ಮೈರುಷ್ಟನ್ನು ರಚಿಸುವುದಿಲ್ಲ. ಯದುಪತಿ, ಈ ಕೃತಿಮ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ರುದ್ರರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನೂ ಕೂಡ ಅವರಂತೆಯೇ ಮಾತನಾಡುತ್ತಿರುವೆಯ. ಅರ್ಜುನನ ಮೇಲಿನ ವೈಯಕ್ತಿಕ ವೈರದಿಂದ ಕ್ಷತ್ರಿಯ ಸಮೂಹವನ್ನು ಬಲಿ ಕೊಡಲು ಯೋಚಿಸುವೆಯ. ಇದೆಂತಹ ಸ್ವಾರ್ಥ ಸಾಧನೆ ಕರ್ಣ. ಕೃಷ್ಣ, ನನ್ನದು ಸ್ವಾರ್ಥ ಸಾಧನೆಯೇ? ಆಗಲ್ಲ, ಹೇಳುವೆನು ಕೇಳು. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಲು ಏಕೆ ಕೃಷ್ಣ? ಕರ್ಣ, ದೂತನಾಗಲು ಏಕೆ ದಾತನ್ಯಾರ ಹಿತವ ಮರೆತು ಕೆಣಕಿ ಫಲಿಸುವುದೇ ಮುನ್ನ ವೀರ ಸಮರ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ.
ಸಲ್ಲದು ನಿನಗೆ ವಲ್ಲಭನೇ ವಾಮ ವಲ್ಲಭನೇ. ಪಾಂಡು ತನಯನು ರಣದೋಳ್ ತಣಿಸದೆ ಪಾಂಡು ತನಯರು ರಣದೋಳ್ ತಣಿಸದೆ ಸಂಧಿಯ ನಾಟಕವಾಡಲು ಕಳುಹಿಸಲೆ. ಸಂಧಿಯ ನಾಟಕವಾಡಲು ಕಳುಹಿಸಲೆ ಸಂಧಿಯು ಸಲ್ಲದು ವಲ್ಲಭನೇ ವಾಮ ಎನ್ನ ವಲ್ಲಭನೇ. ಹಠವಂತರು ನಾವು ದಿಟವಿದು ತಿಳಿದಿ ಹಠವಂತರು ನಾವು ದಿಟವಿದು ತಿಳಿನಿ ಗುರದೊಳ್ ಪಾರ್ತನ್ ಹಠವಂತರು ನಾವು ವಲ್ಲಭನೇ ವಾಮ ವಲ್ಲಭನೇ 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 ವಲ್ಲಭನೇ. ವಾಸುದೇವ, ಆ ನಿನ್ನ ಪ್ರಾಣಮಿತ್ರನಾದ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಲ್ಲಿ ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಕೌರವೇಶ್ವರ ಕೌರವೇಶ್ವರಿಗಾಗಿ ನಿಂತಲ್ಲಿಯೇ ನನ್ನ ತನು ಮನ ಧನಗಳನ್ನು ಎಲ್ಲ ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಭಲೆ ಭಲೆ ಅಂಗಾಧಿಪ, ಈ ಕರ್ಣನ ಸವಿನುಡಿಗಳಿಂದ ಶ್ರೀಕೃಷ್ಣನ ಕಂಠ ಬಿಗಿದಂತಾಯಿತು. ಮೇರೆ ಮೀರಿತು. ಮದನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದು ಅನಿಶ್ಚಿತ. ಭಾವ ಕೌರವೇಶ್ವರ, ಆದರೂ ಒಂದು ಮಾತನ್ನು ಹೇಳುವೆನು, ಆಲೋಚಿಸು. ಭಾರತ ಭೂಮಿ ಸಜೈಸೆ ಗುರಾಸ ಸಮಾನ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸೆ ಗುರಾಸ ಜೈಸೆ ಬಾವಾ ಕೃಷ್ಣ ಕರೆ ಸಿಗಲಿ ಅನುಜಾತರ ಗೌರೇಶ್ವರ ಕರೆ ಸಿಗಲಿ ಅನುಜಾತರ ದರೆಯನೆತ್ತು ಖ್ಯಾತಿ ಪಡು ಸುಖಿಯಾಗು ವೀರ. ದರೆಯನೆತ್ತು ಖ್ಯಾತಿ ಪಡು ದರೆಯನೆತ್ತು ಖ್ಯಾತಿ ಪಡು ಸುಖಿಯಾಗು ವೀರ. ವೈರವನೆ ನೀಗಿ ನೀ ಸೈರಣಯಂ ತಾಳೈ
ವೈರವನ್ನೇ ನೇಗಿ ನೀ ಸೈರಣ್ಣಯಂತ ಬಾಳಲ್ಲಿ ಪರುತ ಗುಣ ನಿರದು ಸುಗುಣ ಚರಿತ ಕರುಣ ಬರಿ ಪರಗುಣೆಯುತ ನಿಲ್ಲಿಸಿ ಬಾಳಲ್ಲಿ ಪರುತ ಗುಣ ನಿರದ ಸುಗುಣ ಚರಿತ ಕರುಣ ಭರಿತ ಪರಗುಣೆಯುತ ಭಾರತ ಭೂಮಿ ಸಜೈಸಿ ದುರಾತ ಸಮಾನ ಶೌರ್ಯ ನಿರಾಕರಿಸದಿರೈ ಭಾರತ ಭೂಮಿ ಸಜೈಸಿ ದುರಾತ ಜೈಸಿ ದುರಾತ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರು ಬಂಧು ಬಾಂಧವರು ಇವರನ್ನೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಈ ಕುರುಕುಲವನ್ನೇಕೆ ಧ್ವಂಸಗೊಳಿಸುವೆ? ಪಾಂಡವರ ರಾಜ್ಯದ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೂ ಹೋಗಲಿ, ಇಂದ್ರಪ್ರಸ್ಥಾದಿ ವಾರಣಾಸಿ ಎಂಬ 5 ಗ್ರಾಮಗಳನ್ನಾದರೂ ಕೊಡು. ಶಾಂತ ಚಿತ್ತ ಪಾಂಡವರು ಅದರಿಂದಲೇ ತೃಪ್ತಿ ಹೊಂದರು. ದಾನವ ಯದುಪತಿ ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮಾತ್ಯಾರ ಸಲುವಾಗಿ, ನಿಮ್ಮ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಾನಿಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬಿಡುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನಿದೆ ಯದುರಾಜ? ಪಾಂಡವರು ಜೂಜನ್ನಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪು. ಸತ್ಯವಾಕ್ಯ ಪರಿಪಾಲನೆಗಾಗಿ ಅಜ್ಞಾತವಾಸ ವನವಾಸಗಳನ್ನು ಮಾಡಿದ್ದು ಅಧರ್ಮದ ಕಾರ್ಯವು. ಹೇಳು ವಾಸುದೇವ, ಈ ಸವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಕೃಷ್ಣ, ಪಾಂಡವರು ಕ್ಷಾತ್ರ ಧರ್ಮ ವಿಹುದೇ ಏಡಿ ಪಾಂಡವರಿಗೆ. ಕೃಷ್ಣ ಬಾವಾ, ಕ್ಷಾತ್ರ ಧರ್ಮ ವಿಹುದೇ ಏಡಿ ಪಾಂಡವರಿಗೆ. ರೂಢಿಯೋಳವರಂತೂ ಧೀರರ ನಿಪರೈ ಮೂಢತನವಿದಲ್ಲವೇ ಈ ಸಂಧಿಯ ಭಯಕ್ಕೆ. ಮೂಢತನವಿದಲ್ಲವೇ ಈ ಸಂಧಿಯ ಭಯಕ್ಕೆ. ಅರಿತು ನೀನಿದಲ್ಲವಾ ಅರಿತು ನೀನಿದಲ್ಲವಾ ಭ್ರಾಂತು ಮೂಡಿಪೆಯ ಮುಕುಂದ ಮುಕುಂದ. ಕೃಷ್ಣ, 5 ಊರುಗಳು ಬೇಕೆ? 50 ಊರುಗಳೇ ಸಿದ್ಧವಾಗಿರುವವು. ಹಿಂದೆ ಭಿಕ್ಷೆ ಮಾಡುತ್ತಿದ್ದ 50 ಊರುಗಳು ಸಹ ಸಿದ್ಧವಾಗಿರುವವು. ಆ ಪಾಂಡವರು ಅಲ್ಲಿಗೆ ಹೋಗಲಿ. ಭಿಕ್ಷಾ ಪಾತ್ರೆಯನ್ನ ನಾನೇ ಕೊಡಿಸುವೆನು. ಧರ್ಮ ಬೀರುಗರಾದ ಪಾಂಡವರ ಕೈಯಲ್ಲಿ ಈ ಸವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು. ಕೃಷ್ಣ, ಯುದ್ಧದ ಭಯವನ್ನು ತೋರಿವೆಯಾ ಜನಾರ್ದನ? ಯುದ್ಧ ಕ್ಷತ್ರಿಯರ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಲ್ಲದೆ ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಹೊರತಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಿರುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ನೀನು ಅಗತ್ಯವಾಗಿ ಅದನ್ನು ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳನ್ನು ಏನೆಂದು ಕೇಳಿದೆಯಾ? ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಏಡಿಯ ಸಕುಲೆಯಂತೆ ಯುಧಿಷ್ಠರನ್ನು ಕಪಟ ದೂತ ಕೇಳಲು ತಂದದ್ದನ್ನು ಮರೆದೆಯಾ? ಸಹೋದರನ ಪತ್ನಿಯನ್ನು ರಾಜಸಭೆಗೆ ಸೆಳೆದು ತಂದು ನೀನು ಮಾಡಿದ ಅವ್ಯಾಚ ಅಪರಾಧವು ಅನಂತ ಕಾಲದ ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದು. ನೆನಪಿನಲ್ಲಿಡು. ವಾರಣಾವತಾರ ಅರಗಿದ ಮನೆ, ಏಕಚಕ್ರದ ಕುಂತಿಗಾದ ಭಂಗ, ಸರ್ಪಬಂಧ, ವಿಷಸ್ಪರ್ಶನ ಎಲ್ಲವನ್ನು ಮರೆತ ಈಗಲೂ ಈ ಭೀಮಸೇನಿಗೆ ಒಂದು ಗ್ರಾಮನಾದ ಕೊಡು. ಈ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆ ತೊಡಗಿರುವ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸುವುದಿಲ್ಲ
ಲಭಿಸಲಾರದು ಕೌರವೇಶ್ವರ. ಅದು ನಿನ್ನ ಭ್ರಮೆ ಕೃಷ್ಣ. ಕೆಟ್ಟರೂ ಸರಿಯೇ ಕಟ್ಟ ಕಡೆಯದಾಗಿ ಕಟ್ಟದೆಯ ಕಚ್ಚಾಳು ಈ ಕೌರವೇಶ್ವರನನ್ನ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ. ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ ಅಂದೇ ತೊತ್ತನು ಪಣವನ್ನ. ಕೃಷ್ಣ ಭೂತ ಪ್ರೇತ ಪಿಶಾಚಿಗೊಳಿಗಡೆಯನಾದ ಭೂತನಾಥೇಶ್ವರನೇ ಕಾಲ್ ಕೆರೆದು ಕದನಕ್ಕೆ ನಿಂತರೂ ಸರಿಯೇ ಕಲಿಯಂಸದಿಂದ ಉದ್ಭವಿತವಾದ ಇಡೀ ಕುರು ಸಾಮ್ರಾಜ್ಯವೇ ರಕ್ತದ ಮಡುವಿನಲ್ಲಿ ಹರಿದು ಹೋದರೂ ಸರಿಯೇ ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನದನಾದ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೃಷ್ಣ ಹೇಳು ಮುರಾರಿಯೇ ಹಠ ಮಾಡಿ ಗೆಲ್ಲಲಿ ಯಾವ ರಾಜ್ಯವ. ಹೇಳು ಮುರಾರಿಯೇ ಹಠ ಮಾಡಿ ಗೆಲ್ಲಲಿ ಯಾವ ರಾಜ್ಯವ. ಛಲವನ್ನು ಬಿಡದಲ್ಲೇ ಕಡುಗಲ್ಲಿ ತಪ್ಪದೆ. ಛಲವನ್ನು ಬಿಡದಲ್ಲೇ ಕಡುಗಲ್ಲಿ ತಪ್ಪದೆ. ಛಲವ ಜಯಿಸಿ ಗಣಮುದೊಡನ. ಛಲವ ಜಯಿಸಿ ಗಣಮುದೊಡನ. ಛಲವ ಜಯಿಸಿ ಗಣಮುದೊಡನ ಮೆರಳು ಕೊಡುವುದಿಲ್ಲವ ರಾಜ್ಯವ. ಪ್ರಜೆಯ ಮಾತಿದು ನಿರಂತರವು ಕೊಡುವುದಿಲ್ಲವ ರಾಜ್ಯವ. ಆ ಮಾಡು ನಂದನರು ಎಂದೊಡನೆ ಇದ್ದವ. ಆ ಮಾಡು ನಂದನರು ಎಂದೊಡನೆ ಇದ್ದವ. ಮಾಡಿ ಗೆಲ್ಲಲ್ಲಿ ರಾಜ್ಯ ನೋಡಿ ಕೊಡುವನ. ಮಾಡಿ ಗೆಲ್ಲಲ್ಲಿ ರಾಜ್ಯ ನೋಡಿ ಕೊಡುವನ. ಕೊಡುವುದಿಲ್ಲವ ರಾಜ್ಯವ. ಪ್ರಜೆಗೆ ಮಾತಿದ್ದು ನಿರಂತರವು ಕೊಡುವುದಿಲ್ಲವ ರಾಜ್ಯವ. ಬಿಡುವುದಿಲ್ಲವ ರಾಜ್ಯವ. ಕೊಡುವುದಿಲ್ಲವ ರಾಜ್ಯವ. ಆ ಮಾಡು ನಂದನರು ಎಂದೊಡನೆ ಇದ್ದವ. ಕೃಷ್ಣ ಆ ಮಾಡು ನಂದನರು ಎಂದೊಡನೆ ಇದ್ದವ. ಮಾಡಿ ಗೆಲ್ಲಲ್ಲಿ ರಾಜ್ಯ ನೋಡಿ ಕೊಳ್ಳುವನ. ಮಾಡಿ ಗೆಲ್ಲಲ್ಲಿ ರಾಜ್ಯ ನೋಡಿ ಕೊಳ್ಳುವನ. ಕೊಡುವುದಿಲ್ಲವ ರಾಜ್ಯವ. ಪ್ರಜೆಯ ಮಾತಿದು ನಿರಂತರವು ಕೊಡುವುದಿಲ್ಲವ ರಾಜ್ಯವ. ಬಿಡುವುದಿಲ್ಲವ ರಾಜ್ಯವ. ಕೊಡುವುದಿಲ್ಲವ ರಾಜ್ಯವ. ಕೃಷ್ಣ ಒಂದು ಗ್ರಾಮ ಬೇಕೇ? ಒಂದು ಗ್ರಾಮದಲ್ಲಿ ಒಂದು ಗೋವು ಪಾದವಿಡುವಷ್ಟು ಸ್ಥಳದಲ್ಲಿ ಒಂದು ಸೂಜಿಯು ಮುರಿಯುವಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ. ಕೃಷ್ಣ ಛಲ ತೊಟ್ಟಿ ಮಾಡುವೆನು ಯುದ್ಧ ಕಡಾಕಡೆ. ಸತ್ತರೆ ಸಾಯುಜ್ಯ, ಬದುಕಿದರೆ ಸಕಲ ಸಾಮ್ರಾಜ್ಯ. ಕೃಷ್ಣ ಹೋಗು, ಆ ಪಾಂಡವರಿಗೆ ಹೇಳಿಬಿಡು ಶಸ್ತ್ರಾಸ್ತ್ರಗಳನ್ನ ಯುದ್ಧಕ್ಕೆ ಅಣಿ ಮಾಡಿಕೊಳ್ಳುವಂತೆ. ಹೋಗು ಕೃಷ್ಣ. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪ. ಪುರಸ್ಕರಿಸಲಾಗದ ಸಂದೇಶವನ್ನ ತಿರಸ್ಕರಿಸಿದ್ದು ಅನುಚಿತವೇ ಯದುಕುಲದ ಕಳಂಕ ಸ್ವರೂಪ. ನನ್ನ ಮಾತುಗಳನ್ನು ನಿನಗೊಂದು ರುಚಿಸುವುದಿಲ್ಲ. ಅರ್ಜುನ ಬಾಣಗಳನ್ನು, ಭೀಮನ ಗದಾದಂಡವನ್ನು ಎದುರು ನೋಡುತ್ತಿರುವ ಭಾವ. ನಾನೀಗಲೇ ಪಲಾಯನವನ್ನು ಮಾಡುವೆನು. ಎಲ್ಲಿಗೆ ಪಲಾಯನ? ಕೃಷ್ಣ ಎಲ್ಲವಂತನಾಗು. ಕತಿ ಬೆಡ್ಡೈಸು ಯೋಧನನೆ ತೋರಿ ಜ್ಞಾತಿಯಳು ಕತಿ ಬೆಡ್ಡೈಸು ಯೋಧನನೆ ತೋರಿ ಜ್ಞಾತಿಯಳು ಸೈರಣೆ ಸೈರಣೆ ಸೈರಣೆ. ಅದಕ್ಕಿಂದು ಹೊಗಳುವೆ ಇದೇ ಮಾತ ಹೊಗಳುವೆ. ಅದಕ್ಕಿಂದು ಹೊಗಳುವೆ ಇದೇ ಮಾತ ಹೊಗಳುವೆ. ಕುಲವೀನ ಕುಲವ ಮರತೆಯ ಹೊರಗಳು ನಡೆಯದೆ. ಕುಲವೀನ ಕುಲವ ಮರತೆಯ ಹೊರಗಳು ಕದನದಲ್ಲಿ ನಿನ್ನ ಮದವನಡಗಿತೆ. ಕದನದಲ್ಲಿ ನಿನ್ನ ಮದವನಡಗಿತೆ. ಚತುರಳಿಗ ಮರುಳೆ
ಅರಿಯದೆ ದಂದುಗವ ಪಡುವೆ ನೀ ದಂದುಗವ ಪಡುವೆ ಸಾರು ನಾ ಸಹಿಸೆ ಈ ನಿನ್ನ ಮೋಸ ಸಾರು ನಾ ಸಹಿಸೆ ಈ ನಿನ್ನ ಮೋಸ ಸೈರಿಸಬಲ್ಲವರಾರೋ ಸೈರಿಸಬಲ್ಲವರಾರೋ ಪರಮ ಪುರುಷನೆಂಬ ಬಿರುದನು ಕೊಡಲಿಯೋ ಅಡಗಿದೆ ಕೆಡುಕನೆ ಕಲಿಯದೆ ಇರುವೆ ಪರಮ ಪುರುಷನೆಂಬ ಬಿರುದನು ಕೊಡಲಿಯೋ ಕೆಡುಕನೆ ಕಲಿಯದೆ ಇರುವೆ ಕತಿ ಬೇಡೈಸು ಯೋಧನನ್ನ ತೋರಿ ಗಾದಿಯಡು ಸೈರಣೆ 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 ದುರ್ಯೋಧನ ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದು ತಾವೇ ನಿರ್ಧರಿಸಬೇಕು. ಆಹಾಹಾ, ಅದನ್ನು ಯಾರೂ ನಿರ್ಧರಿಸಬೇಕಾಗಿಲ್ಲ. ನಾನಾಗಲೇ ನಿರ್ಧರಿಸಿ ಸೂಕ್ತ ಸಲಹೆಯನ್ನೇ ಎತ್ತಿರಿಗೆ. ಯಾರಿಗೋ? ಮತ್ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು ಶಕುನಿ? ನನ್ನ ಬಾಯಿಂದ ಕೇಳುವ ಬದಲು ಗೌರವೇಶ್ವರ ಕೃಷ್ಣ ನಿನ್ನನ್ನು ಅನುಚಿತ ರೀತಿಯಲ್ಲಿ ಪುರಸ್ಕರಿಸಬೇಕೆಂದು ನಮ್ಮ ಶಕುನಿ ಮಾವರವರು ಈಗಾಗಲೇ ಸಕಲ ಸಲಹೆಯನ್ನೇ ಇತ್ತಿದ್ದಾರೆ. ಏನು ಶಕುನಿ ಮಾವನವರ ಸಲಹೆ? ಆಹಾ, ಶಕುನಿ ಮಾವನವರ ಸಲಹೆಯಿಂದ ಅದು ಅದ್ಭುತವಾಗಿಯೇ ಇರಬೇಕಲ್ಲವೇ? ಅದ್ಭುತವಾದ ಸತ್ಕಾರಕ್ಕೆ, ನಿನ್ನ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರವಿದು. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಾಕಾರನಾಗೆ ಸ್ವೀಕರಿಸುವೆನು. ಸ್ವೀಕರಿಸು ಶಕುನಿ ಕೃಷ್ಣನನ್ನ ಬಂಧಿಸುವಂತರಾಗಿ. ಯಾರು ಯಾರನ್ನು ಬಂಧಿಸಿರೋ ಮಂದಮತಿಗಳರ? ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ತುಳಿಕೆಗೆ ತಕ್ಕ ಪಾಠವನ್ನು ಕಲಿಸುತ್ತೇವೆ. ಬಟ್ಟೆಯಿಂದ ಬೀಸಣಿಗೆಯನ್ನು, ಮರಳಿನಿಂದ ಸಾಗರವನ್ನು, ಪ್ರತಿ ಬೀಸಣಿಗೆಯಿಂದ ಗಾಳಿಯನ್ನು ಬಂಧಿಸಲು ಚಿತ್ರ ಇದು ನಿಮ್ಮಿಂದ ಸಾಧ್ಯವಿಲ್ಲ. ಹಾಯ್ ಯೋಗಮಾಯೇ ಜಾಗೃತಗಳು, ಎಲ್ಲಿ ನನ್ನನ್ನು ಬಂಧಿಸಿರಿ. ಎಲ್ಲಿಗೆ ಎನ್ನ ಕರೆದೊಯ್ದೆ ಸ್ವಾಮಿ ಮಾಧವನಿ ಮಾನವನಾನು ಪರಮಾತ್ಮ ಏತರ ಸಂಬಂಧ ನನಗೂ ನಿನಗೂ ಕೃಷ್ಣ ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ದೆ ಸ್ವಾಮಿ ಪರಮಾತ್ಮ ಕುಲಹೀನಗೆನ್ನುತ್ತ ಜರಿಬರು ಜನರೆಲ್ಲ ಸಹಿಸೆನು ನಾನು ಕುಲದ ಅಪಮಾನ. ಕುಲಹೀನಗೆನ್ನುತ್ತ ಜರಿಬರು ಜನರೆಲ್ಲ ಸಹಿಸೆನು ನಾನು ಕುಲದ ಅಪಮಾನ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ದೆ ಸ್ವಾಮಿ ಜನನಿಯು ಯಾರೋ ಜನಕನು ಯಾರೋ ಒಂದನು ತಿಳಿಯದೆ ಬಳಲುತ್ತಲಿರುವೆ. ಜನನಿಯು ಯಾರೋ ಜನಕನು ಯಾರೋ ಬಂಧುವು ಯಾರೋ ಬಳಗವು ಯಾರೋ ಒಂದನು ತಿಳಿಯದೆ ಬಳಲುತ್ತಲಿರುವೆ. ಪರಮಾತ್ಮ
ಎಂದನು ತಿಳಿಯದೆ ಬಳಲುತ್ತಲೇ ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ದೆ ಸ್ವಾಮಿ. ಅನ್ಯರ ಸುಖವ ಬಯಸಿದನೇನ ಬಾಳಲಿ ನಂದು ಬಳಲಿದೆನ. ಅನ್ಯರ ಸುಖವ ಬಯಸಿದನೇನ ಬಾಳಲಿ ನಂದು ಬಳಲಿದೆನ. ಬಾ ಎಂದು ಎನ್ನ ಕರೆದೆಯ ಸ್ವಾಮಿ. ಬಾ ಎಂದು ಎನ್ನ ಕರೆದೆಯ ಸ್ವಾಮಿ. ಎಲ್ಲಿಗೆ ಎಲ್ಲಿಗೆ ಎನ್ನ ಕರೆದೊಯ್ದೆ ಸ್ವಾಮಿ. ಕರೆದೊಯ್ದೆ ಸ್ವಾಮಿ. ಕರೆದೊಯ್ದೆ ಸ್ವಾಮಿ. ಪರಮಾತ್ಮ ಪರಮಾತ್ಮ ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಧರಿಸಲು ಕಾರಣವೇನು ಪರಮಾತ್ಮ? ಕರ್ಣ, ಪರಮಾತ್ಮ ಕುಲಹೀನನಲ್ಲಿ ಕಂಡು ಬರುವ ಗುಣಗಳು ನಿನ್ನಲ್ಲಿ ಕಾಣುತ್ತಿಲ್ಲವಲ್ಲ ಕರ್ಣ? ಪರಮಾತ್ಮ ನಾನೆಂತಿದ್ರು ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುತ್ತಿಲ್ಲವಲ್ಲ ದೇವ. ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ. ಕರ್ಣ, ಪರಮಾತ್ಮ ಕುಲಹೀನನಲ್ಲ ಕೇಳೆನ್ನ ಮಾತ. ರವಿ ವಂಶದಳವತರಿಸಿದ ರವಿ ಭುವನ ದೊಡ್ಡ